ಫ್ರೆಂಡ್ಸ್ ಅಲ್ಲಿ ನೋಡ್ತಿರಬಹುದು ಎಷ್ಟು ದೊಡ್ಡದಾದ ಹಾವು ಕಾಣಿಸ್ತಿದೆ ಅಂತ ಸೋ ಅದರ ಹತ್ರ ಹೋಗಿ ನೋಡೋಣ ಹೇಗಿದೆ ಅಂತ ಸೋ ಇಲ್ಲಿ ನೋಡ್ತಿರಬಹುದು ಯಾವ ರೀತಿಯಾಗಿ ಹಾವಿದೆ ಅಂತ ಸೋ ನಾನು ಲೈವ್ ಅಲ್ಲಿ ಇದ್ದೀನಿ ಇಲ್ಲಿ ನೋಡ್ತಿರಬಹುದು ಸೋ ನಾನು ಲೈವ್ ಅಲ್ಲಿ ಇದ್ದೀನಿ ಅನ್ನೋದಕ್ಕೆ ರೀಸನ್ ಕಾರಣ ನೋಡ್ತಿರಬಹುದು ನನ್ನ ಶಾಡೋನು ಕಾಣಿಸ್ತಿದೆ ಸೋ ನೋಡಿ ಎಷ್ಟು ದೊಡ್ಡದಾಗಿದೆ ಹಾವು ಸೋ ಇನ್ನ ಹತ್ರ ಕ್ಯಾಮ್ರಾ ಹಿಡಿಯೋಣ ವಾವ್ ಸೂಪರ್ ಸೊ ಇದು ಎದುರುಗಡೆ ಇದೆ ಸೊ ನನ್ನ ಎದುರುಗಡೆನೇ ಯಾವಿದೆ ಎದುರುಗಡೆನೇ ನಾನು ಡೈರೆಕ್ಟ್ ಫೇಸ್ ಮಾಡ್ತಿದ್ದೀನಿ ಇಲ್ಲಿ ನೋಡ್ತಿರ್ಬೋದು ಇದ್ರ ಫೇಸ್ನ ಇನ್ನೂ ಹತ್ರ ತಗೋಗ್ತೀನಿ ನೋಡ್ತೀನಿ ನೋಡಿ ಫುಲ್ ಹತ್ರ ತಗೋಗ್ತೀನಿ ನೋಡ್ತಿರ್ಬೋದು ವಾವ್ ವಾವ್ ನೋಡ್ತಿರ್ಬೋದು ಅದ್ರ ಐಸ್ ಅನಾವುಕೊಂಡ ಆವಿದು ಏನು ಮಾಡಲ್ಲ ಯಾರಿಗೂ ತುಂಬ ಚೆನ್ನಾಗಿದೆ ತುಂಬ ಭಯಾನಕವಾಗಿ ಕಾಣಿಸ್ತಿದೆ ನೋಡಿದ್ರಲ್ಲ ಎಷ್ಟು ದೊಡ್ಡದಾದ ಹಾವು ಎದುರುಗಡೆ ಇದೆ ಅಂತ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೇಕಿಂಗ್ ಮೈ ಕನ್ನಡ ಯೂಟ್ಯೂಬ್ ಚಾನಲ್ ನಾನು ಮಂಜುನಾಥ್ ನೋಡಿದ್ರಲ್ಲ ಹಾವು ಯಾವ ರೀತಿಯಾಗಿತ್ತು ಎಷ್ಟು ದೊಡ್ಡದಾಗಿತ್ತು ಅಂತ ಫ್ರೆಂಡ್ಸ್ ಖಂಡಿತವಾಗಿಯೂ ಅದು ನಿಜವಾದ ಹಾವ ಖಂಡಿತವಾಗಿಯೂ ಅದು ನಿಜವಾದ ಹಾವ ಸೊ ಹಾಗಾದರೆ ಅದು ಹೇಗೆ ಕ್ರಿಯೇಟ್ ಮಾಡೋದು ಸೊ ಅದು ಸಹ ಗೂಗಲ್ ನಮಗೆ ನೀಡಿರುವಂತಹ ಒಂದು ಅತ್ಯುತ್ತಮವಾದ ಫೀಚರ್ಸ್ಗಳಲ್ಲಿ ಸೊ ಆ ಫೀಚರು ಸಹ ಒಂದು ನೀವು ಯಾವ ನಿಮ್ಮಲ್ಲಿ ಬೇಕಾದರೂ ಲೈವ್ ಆಗಿ 3D ನೋಡ್ಬೋದು ಸೊ ಹಾಗಿದ್ರೆ ಯಾವ ರೀತಿಯಾಗಿ ಅದನ್ನು ಮಾಡೋದು ಅನ್ನೋದನ್ನ ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ ಸೊ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡ ಸಬ್ಸ್ಕ್ರೈಬ್ ಮಾಡ್ತೀನಿ ಸೊ ಬನ್ನಿ ವಿಡಿಯೋ ಶುರು ಮಾಡೋಣ ಸೊ ಫ್ರೆಂಡ್ಸ್ ಮೊದಲಿಗೆ ನೀವು ನಿಮ್ಮ ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ನೀವು ಯಾವ ಪ್ರಾಣಿನ ನೋಡೋಕ್ಕೆ ಇಷ್ಟಪಡ್ತೀರೋ ಸೊ ಆ ಪ್ರಾಣಿ ನೇಮ್ನ ನೀವು ಬ್ರೌಸ್ ಮಾಡಬೇಕಾಗುತ್ತೆ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಹಾವನ್ನ ತೋರಿಸಿದ್ದೀನಿ ಸೊ ನನ್ನ ಸ್ನೇಕ್ ಅಂತ ಸರ್ಚ್ ಮಾಡ್ತೀನಿ ನೋಡ್ತಿರ್ಬೋದು ಸ್ನೇಕ್ ಅಂತ ಸರ್ಚ್ ಮಾಡಿದ ತಕ್ಷಣ ಮೊದಲಿಗೆ ಬರುವಂತಹ ಆಪ್ಷನ್ನು ಸ್ನೇಕ್ ಅಂತ ಬಂದು ಕೆಳಗಡೆ ಮೀಟ್ ಆ ಲೈಫ್ ಸೈಜ್ ಟು ಬಾಲ್ ಪೈಥಾನ್ ಕ್ಲೋಸ್ ಅಂತ ಒಂದು ಆಪ್ಷನ್ ಇದೆ ಸೊ ಅದರ ಕೆಳಗಡೆ ವಿವಿನ್ 3D ಅಂತ ಇದೆಯಲ್ಲ ಸೊ ನೀವು ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ ಸೊ ನಾನು ವಿವಿನ್ 3Dನ ಕ್ಲಿಕ್ ಮಾಡ್ತಿದ್ದೀನಿ ಸೊ ಅದು ಲೋಡ್ ಆಗ್ತಿದೆ ಸ್ವಲ್ಪ ಟೈಮ್ ತಗೊಳುತ್ತೆ ಲೋಡ್ ಆಗುತ್ತೆ ನೆಟ್ ಫಾಸ್ಟ್ಗೆ 2 ಟೈಮ್ ತಗೊಳ್ಳೋದು ನೋಡ್ತಿರ್ಬೋದು ಈ ರೀತಿಯಾದ ಒಂದು ಆಪ್ಷನ್ ಬರುತ್ತೆ ವಿವಿನ್ 3D ಅಂತ ನೀವು ಕ್ಲಿಕ್ ಮಾಡಾದ್ಮೇಲೆ ಸೊ ಕೆಳಗೆ ನೋಡ್ತಿರ್ಬೋದು ವಿವಿನ್ ಇನ್ ಯುವರ್ ಸ್ಪೇಸ್ ಅಂತ ಕಾಣಿಸ್ತದೆ ನೀವು ನೆಕ್ಸ್ಟ್ ಆ ಬಟನ್ನ ಕ್ಲಿಕ್ ಮಾಡಬೇಕಾಗುತ್ತೆ ಈ ಥರ ವಿವಿನ್ ಯುವರ್ ಸ್ಪೇಸ್ ಬಟನ್ನ ಕ್ಲಿಕ್ ಮಾಡಾದ್ಮೇಲೆ ಸೊ ಅಲ್ಲಿ ಜಾಗ ಸೆಲೆಕ್ಟ್ ಮಾಡೋಕ್ಕೆ ಕೇಳುತ್ತೆ ಸೊ ಜಾಗನ ನೀವು ಸೆಲೆಕ್ಟ್ ಮಾಡಿದ ನಂತರ ಹಾವು ಅಲ್ಲಿ ಪ್ಲೇಸ್ ಆಗುತ್ತೆ ಮತ್ತೊಂದು ವಿಷಯ ನೀವು ಜಾಗನ ಸೆಲೆಕ್ಟ್ ಮಾಡಬೇಕಾದ್ರೆ ನಿಮ್ಮ ಮೊಬೈಲ್ನ ಸ್ವಲ್ಪ ಮೂವ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್ ಈ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲೂ ಸಹ ಲೈವ್ ಆಗಿ ಅನಿಮಲ್ಸ್ಗಳನ್ನ 3D ಆಗಿ ನೋಡ್ಬೋದು ಸೊ ಫ್ರೆಂಡ್ಸ್ ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್ ಈ ಒಂದು ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ನೂ ಸಹ ಮಾಡಿ ಸೊ ಹಾಗೆಯೇ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮುಂದೆ ಬರುವಂತಹ ವೀಡಿಯೋಗಳನ್ನ ಸಹ ನೋಡಿ ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗ್ತೀನಿ ನಮಸ್ಕಾರ